ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರು ಒಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ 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 ಪಾಠಶಾಲಾ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಹಂತ ನಮ್ಮ ಕೈಯ ಹಿಡಿಯುತ್ತ, ಕರೆದೊಯ್ದ ಬೆಳಕು ತೋರಲು. ನಮ್ಮ ಬೆಳೆಸಲು ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭಾಷೆ ಅಮೃತ ಕುಡಿಸೋ ತಾಯಾಗಿ. ಭವಿಷ್ಯ ಬರೆವಂತ ತಂದೆ ನೋವಾಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ. ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ಇದು ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ತಾಳ್ಮೆ ಪಾಠ ಕಲಿಸೋರೆ ನಮ್ಮ ಗುರು. ಒಂದು ವಿಷಯ ತಿಳ್ಕೊ, ನಿಂತಿರೋ ಗಡಿಯಾರನು 2 ಸಲ ಸರಿಯಾದ ಟೈಮ್ ತೋರಿಸುತ್ತೆ. ಅವಕಾಶ ಸಿಗದೇ ಇರೋದು ಸೋಲಲ್ಲ, ಸಿಕ್ಕ ಅವಕಾಶನ ಉಪಯೋಗಿಸಿಕೊಳ್ಳದೇ ಇರೋದು ಸೋಲು. ಆಟದ ಆರಂಭ ಕೂವಿಸಲ್ ಹೊಡಿತಾರೆ, ಅಂತ್ಯ ಕೂವಿಸಲ್ ಹೊಡಿತಾರೆ. ನಿನ್ನದು ಆರಂಭದ ವಿಜಯ. ಬಾವು ಡಿ ಇ ಬಾವು ಇವೆರಡು ಪಾರ್ಶ್ವಭಾವ ಬಾವುಗಳಾದ ಇದು ಮತ್ತು ಇದು ಎರಡು ಬಾವು ಒಂದೇ ಹಾಗಾದ್ರೆ
ಪಾರ್ಶ್ವ ಶೃಂಗವಾಗಿದೆ ಅಂತ ಹೇಳಿದ್ರೆ ಇವಾಗ ಪಾರ್ಶ್ವಭಾವ ಅಂದ್ರೆ ಇದು ಒಂದು ಎರಡು ಸೇರಿದ್ರೆ ಒಂದು ಪಾರ್ಶ್ವಭಾವಗಳಾಗಿರುತ್ತೆ ಅಂತ ಹೇಳಿದ್ರು. ಅವರು ಪಾರ್ಶ್ವ ಶೃಂಗವಾಗಿವೆ. ಪಾರ್ಶ್ವ ಶೃಂಗ ಯಾವ ತರ? ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಕಟ್ಟು ಕ್ರಾಂತಿಗೆ ತಿಲಕವನಿಟ್ಟ ನಾಡು ನನ್ನದು. ಅರಳಿ ಮಂಡಲ ಮಟ್ಟದಲ್ಲಿ ಮೆರೆವ ಕನ್ನಡ ಚಪಾತಿ ಎರಡು ಉಂಡೆ ತಂದಿದ್ರು ಅವ್ರಿಗೆ ಅಥವಾ ಗೋಧಿ ತರ ತೆಗೆದುಕೊಂಡ್ಬಿಟ್ಟು ಅದನ್ನ ಸಾಣಿಸಿ ಯಾಕಂದ್ರೆ ಹುಳ ಉಪ್ಪಿ ಕಸ ಕಟ್ಟಿರುತ್ತೆ ಅಷ್ಟು ಅದನ್ನ ಸಾಣಿಸಿ ಅದಕ್ಕೆ ನೀರು ಹಾಕಿ ಅದನ್ನ ಎಲ್ಲಿಬೇಕಾದ ಮಾಡಿ ಚಪಾತಿ ಮಾಡಿದ್ರು ಒಂದು ಅಲ್ಲಿ ಒಂದು ಚಪಾತಿ ಮಾಡಿಲ್ಲ ಬೇಯಿಸಿಲ್ಲ ಇದು ಒಂದು ಮಾತ್ರ ಬೇಯಿಸಿದ್ದಾರೆ ಏನು ಬೇಯಿಸಿಲ್ಲ ಬೇಯಿಸಿದ್ನ ಹೊಳ್ಳಿ ಮತ್ತೆ ಮಾಡ್ಬೋದ ಮಾಡಲ್ಲ ಇದು ಹಸಿ ಇದೆ ಅಂದ್ರೆ ಬೇಯಿಸಿಲ್ಲ ಇದು ಉಂಡೆ ಮಾಡ್ಕೊಂಡು ಒಂದೇ ಸರಿ ಒಂದ್ಸರಿ ಬಂದಾಯ್ತು ಅಂದ್ರೆ ಮತ್ತೆ ಚೇಂಜ್ ಮಾಡಕ್ ಬರಲ್ಲ ಅದು. ಇದು ಹಸಿ ಇಟ್ಟು ಏನೋ ಇವುದು ಬದಲಾವಣೆ ಹಸಿ ಇರೋದನ್ನ ನಾವು ಚಪಾತಿ ಮಾಡ್ಬೋದು ಮತ್ತೆ ನಾವು ಮತ್ತೆ ಮಾಡ್ಬೋದು ಎರಡು ರೀತಿ ಬೇಕಾದ್ರೂ ಮಾಡ್ಬೋದು. ಸಿದ್ಧಾರೂಢ ಸ್ವಾಮಿ ಸ್ವಾಮಿ ಮಹಾಂತಜ ಎಲ್ಲವೂ ನಿನ್ನಾಗುವುದೋ. ಕಾವೇರಿ ಸ್ವಾಭಿಮಾನ ಮಹದಾಯಿ ಜೀವಗಾನ ಗಡಿನಾಡು ನಮ್ಮ ಪ್ರಾಣ ಕೇಳು ವೀರತ್ವ ಬಾಳಿನಲ್ಲಿ ಸಾಮರ್ಥ್ಯ ತೋಳಿನಲ್ಲಿ ಪ್ರಾಚೀನ ನಾವೇ ಇಲ್ಲಿ ಧೈರ್ಯದ ಬಟ್ಟಲು ಧರ್ಮದ ತೊಟ್ಟಿಲು. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. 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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ ನೋಡು, ಹೌದಪ್ಪ. ಸಿಪ್ಪೆಯ ಸೂರಿನಲ್ಲಿ ಸಹಜೀವನ ಮಾಡು ಅವರ ಕಾಳುಗಳ ನೋಡು. ಶಬಾಷ್. ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಬಾಳೋ ದವಸದಂತೆ ನಾವು ಅದಪ್ಪ. ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು ಒಗ್ಗಟ್ಟೆ ಸೃಷ್ಟಿ ನಿಯಮ. ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ. ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ. ಅಭಿರುಚಿ ಬೆಳೆದವನೇ ಬಾಳಿನ ಅಡಿಗೆಯ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಕಹಿಯನ್ನೆಲ್ಲ ಮರೆಯಬೇಕಯ್ಯ, ಅದ ಮರೆಯೋದಕ್ಕೂ ಮರೆವು ಬೇಕಯ್ಯ. ಮರೆಯೋವರವೇ ಇಲ್ಲದಿದ್ದರೆ ಮನಸ್ಸೇ ಕುಡಿದ ಮಂಗನಂತಯ್ಯ. ಕೆಡಕಿ ಕೆಡಕಿ ಕೆದಕಿ ಕೆದಕಿ ವೇಷ ಭರಿಸುವುದಂತಯ್ಯ. ಮನಸ್ಸು ಮುರಿದು ಹೋಗಲು ಕಹಿನೇ ಮೂಲವಯ್ಯ. ತುಂಬಿದ ಮನೆಯು ಒಡೆದು ಹೋಗಲು ಕಹಿ ನೆನಪೇ ನೆಪವಯ್ಯ. ಮರೆವಿನ ನಿಮ್ಗೆ ಜಾಸ್ತಿ ಆಯ್ತು ನೋಡು. ಎಲ್ಲಿಗೆ ಹೋದಂತ ಅವಾಗ ಹೇಳಿಲ್ಲ, ಎಲ್ಲಿಗೆ ಹೋದ? ಮರೆವಿನ ಮರೆಯಲ್ಲಿ ಕ್ಷಮೆಯೂ ಇದೆ. ಕ್ಷಮಿಸಲು ಮರೆತವನೇ ಕಹಿಯ ಸಿಹಿ ಎನ್ನುವನಂತೆ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ನೋಡಿದ ನೀನು ಏನಾದ್ರು ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಭೂಪಟ ನೋಡಿದ್ಯಾ? ಸೈಡಲ್ಲಿರೋದು ಕರ್ನಾಟಕ ಅಲ್ಲ, ಶ್ರೀಲಂಕಾ. ಮನೆಯೆಲ್ಲ ಸುಲಭ ಕರ್ನಾಟಕ ಇದ್ದಿದ್ದೆಲ್ಲ ಭೂಪಟ ಚೇಂಜ್ ಆಗಿದೆ. ಶ್ರೀಲಂಕಾದಿಂದ ಪಕ್ಕಕ್ಕೆ ಬರೋದು ಬಸ್ಸಲ್ಲಿ ಬರೋದು. ಆಯ್ತು. ಮನೆಗೆ ನಮ್ಮ ಜೀವ ಗುರು ಹಿರಿಯರೆಮ್ಮ ದೈವ. ದೈವ ಪಾದಗಳಿಗೆ ನಮ್ಮ ಪ್ರೀತಿ ಎಂಬ ಹೂವ. ಹಳೆಯ ಬೇರಿನ ಮಡಿಲಲ್ಲಿ ಹೊಸ ಚಿಗುರುಗಳು ಚಿಗುರೊಡೆ ಬಂದೆ. ನಡೆಯಬೇಕು ಎಲ್ಲ ಕಿರಿಯರು ಹಿರಿಯರು ಹೇಳಿದ ನುಡಿಯಂತೆ. ಉಲ್ಲಾಸ ಉಲ್ಲಾಸ ಹಿರಿಯರ ನೆರಳಲ್ಲಿ ವಿಕಾಸ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ನನ್ನ ಖುಷಿ, ನನ್ನ ಪೇಪರ್ ಉಂಟು, ನಾವು ಓದುದು. ಮನಸ್ಸಲ್ಲೇ ಓದು. ಗೂಡು ನಾವೆಲ್ಲ ಬೇರೆ ಅಗ್ನಿ ದುರಂತಕ್ಕೆ ಬೆಂಕಿಯೇ ಕಾರಣ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಇದಕ್ಕೆ ಹೋಗಲೇಬೇಕು. ನಮ್ಮ ತೋಳಿನಲ್ಲಿ ಅಣ್ಣ, ನಿನ್ನ ತೋಳಿನಲ್ಲಿ ಬೀಡ ಅಂಗಡಿ ಮೊಟ್ಟೆ. ಬೀಡ ಅಂಗಡಿ ಮೊಟ್ಟೆ. ಓ, ಸಾರಾಯಿ ಅಂಗಡಿ ಕೊಟ್ಟೆ. ಇದು ಪರಿ. ಹನಿ ಕುಡಿದರೆ ಹಳ್ಳ, ನಿಮ್ಮಪ್ಪ ಕಳ್ಳ. ಎಂತ ನಮ್ಮಪ್ಪ ಕಳ್ಳ ಅಂತೀಯ? ಹುಡುಗಿಯನ್ನು ತುಳಾಯಿಸಿದವನಿಗೆ ರಾಷ್ಟ್ರಪತಿ ಅವರಿಂದ ಸನ್ಮಾನ. ಹಾಗಾದ್ರೆ ಇಷ್ಟರಲ್ಲಿ ನಿನಗೆ ಸನ್ಮಾನ ಆಗಬೇಕಿತ್ತು, ಯಾಕಾಗಿಲ್ಲ? ರಾಷ್ಟ್ರಪತಿಯಿಂದ ಸನ್ಮಾನ ನಿನಗೆ ಸಿಲ್ವರ್ ಜೂಬಿಲಿ ಆಗಿದೆಯಲ್ಲ.
ಕ್ಷಮೆಯೂ ನೇಣು ಬಿಗಿದು ಆತ್ಮಹತ್ಯೆ ಅಕ್ಕ ತಂದು ಕೊಟ್ಟವರಿಗೆ ಧನ್ಯವಾದಗಳು. ಆತ್ಮಹತ್ಯೆ ಮಾಡಿಕೊಂಡವರು ಅಕ್ಕ ತಂದು ಕೊಟ್ಟಿದ್ದು ಧನ್ಯವಾದ ಹೇಳ್ತಾರೆ. ಅಕ್ಕ ತಂದು ಕೊಟ್ಟವರಿಗೆ ಧನ್ಯವಾದಗಳು. ಸುಮ್ಮನಿರು, ಬಹಳ ಹೇಳ್ತಿದ್ದೀನಿ ಅವಾಗಿಂದ ಮನಸ್ಸಲ್ಲಿ ಓದು ಅಂತ. ಇಲ್ಲ ಕ್ಯಾನ್ಸಲ್. ಸಂಪೂರ್ಣ ಹಾಳಾಗಿ ಹೋಗು. ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ, ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಮಳೆ ಕಟ್ಟದೇನು, ನೀರಲ್ಲಿ ಮೀನು ಹನಿ ಮುಟ್ಟದೇನು, ಆ ದೈವದ ಮೇಲೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ
ಬಾಳನು ಬೆಳಕಾಗಿಸು ಹೇ ಶಾರದೆ. ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡಲು ಶಾವಿಗೆ ಎಲ್ಲವೂ ಮಾಡಿಕೊಟ್ಟರು. ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿತ್ತು. ವೆರಿ ಗುಡ್, ಕೂತ್ಕೋ. ಜಗದೀಶ, ನೀನೋದ? ಅವನಿಗೆ ಬಾಯಿ ಬರುದಿಲ್ಲ ಸರ್, ಮತ್ತೆ ಈಗ ಓದುದು. ಮಾತ್ ಬರೋದ್ರೆ ಅಂತ ಆಯ್ತಾ? ದಿನಕ್ಕಿಂತ ಅಂತ ಬರಲಿಕ್ಕೆ ಬರ್ತದ ಅವನಿಗೆ? ನೀನ್ ಬರೆದಿದ್ಯಾ? ನೀನ್ ಬರಲಿಲ್ಲ, ನೀನ್ ಅವನಿಗೆ ಮಕ್ಕರ್ ಮಾಡ್ತೀಯಲ್ಲ. ಅವೆಂತ ಬರ್ದೇನು, ಓದು. ರಜೆಯಲ್ಲಿ ನನ್ನ ಗೆಳೆಯರಾದ ಸತೀಶ ಮಮ್ಮೂಟಿ ನೋಡನೆ ಬಹಳ ಚಂದದಲ್ಲಿ ದಿನಗಳನ್ನು ಕಳೆದೆನು. ಮತ್ತು ಗೆಳೆಯರಾದ ಪ್ರವೀಣನು ಚಿನ್ನಿದಾಂಡು ಆಟವನ್ನು ಹೇಳಿಕೊಟ್ಟನು. ಈ ಪ್ರವೀಣ 7ನೇ ಕ್ಲಾಸ್ ಅಲ್ವನ? ಹೌದು ಸರ್, 3 ವರ್ಷದಿಂದ. ಎಂತ ಅವಸ್ಥೆ ಮಾರೆ ನಮ್ದು. ಮೊದಲ ಕ್ಲಾಸೇ ಹೊರಗೆ ಹಾಕುದಂದ್ರೆ ಇವರಿಗೆ ಮನ್ಸತ್ತು ಉಂಟ. ಹೊರಗೆ ಹಾಕಿದ್ರೇನ? ಇಲ್ವಾ? ನಾವೇ ಗಾಳಿ ತೋರೋಣ ಅಂತ ಹೊರಗಡೆ ಬಂದಿದ್ದೀವಿ. ಹೋಗಲ್ಲ. ಶಿಲೆಯಿಂದ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗುಂಸಾರತಿ, ಪ್ರತಿಯೊಂದರಲ್ಲೂ ಅವನಾಳತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕದ ರಂಗಭೂಮಿ ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ. ನಾನಾಡು ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉರುಳಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು, ನನ್ನಿಂದ ದೂರಾಗದು.